Dr. H.J. Jaikrishna, MD, Dental Diagnostic Center, DDC Smiles, Koramangala and HSR Layout, Bengaluru. ಡೆಂಟಲ್ ಡಯಾಗ್ನೋಸ್ಟಿಕ್ ಸೆಂಟರ್ನ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎಚ್.ಜಿ. ಜೈಕೃಷ್ಣ ವೈದ್ಯರಾಗಿ ಮಾತ್ರವಲ್ಲದೆ ಉತ್ತಮ ಪ್ರಾಧ್ಯಾಪಕರಾಗಿಯೂ ಜನಪ್ರಿಯರು. ದಂತ ವೈದ್ಯಕೀಯದ ಜೊತೆಗೆ ನ್ಯಾಷನಲ್ ಲಾ ಸ್ಕೂಲ್ನಲ್ಲಿ ವೈದ್ಯಕೀಯ ಕಾನೂನು ಕುರಿತ ಕೋರ್ಸ್ ಪೂರೈಸಿದ್ದಾರೆ. HR ಜಯಶಂಕರ್ ಮತ್ತು ಜಯಲಕ್ಷ್ಮಿ ದಂಪತಿಯ ಪುತ್ರರು. ಕೋರಮಂಗಲ, HSR ಲೇಔಟ್ ಸೇರಿದಂತೆ ಇವರ ಡಯಾಗ್ನೋಸ್ಟಿಕ್ ಸೆಂಟರ್ನ ಶಾಖೆಗಳಿವೆ. ಇವರ ಪತ್ನಿ ಡಾಕ್ಟರ್ ವಿಜಯ ಅವರು ವಕ್ರದಂತ ತಜ್ಞರಾಗಿ ಪತಿಯ ಕೆಲಸಕ್ಕೆ ಸಾಥ್ ನೀಡಿದ್ದಾರೆ. ಡೆಂಟಲ್ ಮೊಬೈಲ್ ವ್ಯಾನ್ ಮೂಲಕ ಗ್ರಾಮೀಣ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ದಂತ ಆರೋಗ್ಯದ ಜಾಗೃತಿ, ತಪಾಸಣೆ ಮತ್ತು ಚಿಕಿತ್ಸೆ ನೀಡುವ ಕೆಲಸವನ್ನು ನಡೆಸುತ್ತಾ ಜನಮುಖಿಯಾಗಿದ್ದಾರೆ. ಜಾಗತಿಕ ಮಟ್ಟದ ಚಿಕಿತ್ಸೆ ಕೈಗೆಟಕುವ ದರದಲ್ಲಿ ಸಿಗುವಂತೆ ಮಾಡುವ ಗುರಿ ಹೊಂದಿದ್ದಾರೆ ಡಾಕ್ಟರ್ ಜೈಕೃಷ್ಣ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸೆನೆಟ್, ಸಿಂಡಿಕೇಟ್ ಹಾಗೂ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರಾಗಿದ್ದರು. ಬೆಂಗಳೂರು ವಿವಿಯ ಸಿಂಡಿಕೇಟ್ ಸದಸ್ಯರಾಗಿಯೂ ಕೆಲಸ ಮಾಡಿರುವ ಡಾಕ್ಟರ್ ಎಚ್.ಜೆ. ಜೈಕೃಷ್ಣ ಅವರು ಗ್ಲಾಸ್ಗೋ ಫೆಲೋಶಿಪ್ ಕೂಡ ಪಡೆದಿದ್ದಾರೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಂತ ವೈದ್ಯ ಹಾಗೂ ವೈದ್ಯಕೀಯ ಕಾನೂನು ಕುರಿತ ಸಮ್ಮೇಳನಗಳಲ್ಲಿ ಸಂಶೋಧನಾ ಪ್ರಬಂಧ ಮಂಡಿಸಿರುವ ಹೆಗ್ಗಳಿಕೆಯೂ ಇವರಿಗಿದೆ. ಇವರ ಡೆಂಟಲ್ ಡಯಾಗ್ನೋಸ್ಟಿಕ್ ಸೆಂಟರ್ಗಳು ನಿಖರ ರೋಗ ಪತ್ತೆ, ರೋಗ ನಿರ್ಣಯಕ್ಕೆ ಹೆಸರುವಾಸಿ. ಇವರ CBC ಸಿಟಿ ಸೆಂಟರ್ನಲ್ಲಿ ಅತ್ಯಾಧುನಿಕ ರೋಗ ನಿರ್ಣಯ ಉಪಕರಣಗಳಿವೆ. ಡಿಜಿಟಲ್, ಲೇಸರ್ ತಂತ್ರಜ್ಞಾನ ಬಳಸಿ ನಿಖರ ರೋಗ ನಿರ್ಣಯ ಸಾಧ್ಯವಾಗಿಸಿದ್ದಾರೆ. ಇವರಿಗೆ ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ವತಿಯಿಂದ ಹೆಲ್ತ್ ಕೇರ್ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಈ ವರ್ಷದ ಹೆಲ್ತ್ ಕೇರ್ ಎಕ್ಸಲೆನ್ಸ್ ಅವಾರ್ಡ್ಗೆ ಬಂದಿದ್ದೀರಾ ಸರ್, ಹೇಗೆ ಅನಿಸ್ತಾ ಇದೆ? ಭಾಳ ಖುಷಿ ಅನಿಸ್ತಾ ಇದೆ. ಮೊದಲನೇದಾಗಿ ನಾನು ಸುವರ್ಣ, ಏಷ್ಯಾನೆಟ್ ಹಾಗೂ ಕನ್ನಡಪ್ರಭ ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ನನಗೂ ಹಾಗೂ ನಮ್ಮ ಸಂಸ್ಥೆಯನ್ನು ಗುರುತಿಸಿ DDC ಸ್ಮೈಲ್ಸ್, ಕೋರಮಂಗಲ, HSR, CBCT ಸೆಂಟರ್ ಪರವಾಗಿ ನಾನು ಈ ಒಂದು ಪುರಸ್ಕಾರವನ್ನು ಸ್ವೀಕಾರ ಮಾಡ್ತಾಯಿದ್ದೇನೆ. ಭಾಳ ನಮ್ರತೆಯಿಂದ ಸ್ವೀಕಾರ ಮಾಡ್ತಾಯಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ನೆನಪಾಗುವಂಥ ಒಂದು ಮಂಕುತಿಮ್ಮನ ಕಗ್ಗದ ಒಂದು ಪದ್ಯ: ನಿನ್ನ ಕಣ್ ಕಿವಿ ಮನಗಳರಿವಷ್ಟೇ ನಿನ್ನ ಜಗ, ನಿನ್ನ ಅಳಿಸುವ ನಗಿಸುವೆಲ್ಲ ನಿನ್ನಂಶ, ಉನ್ನತಿಗೆ ನೀನು ಏರಿದಂತೆ ಸಣ್ಣತನ ಸವಿಯುವುದು ಮಂಕುತಿಮ್ಮ. ಭಾಳ ನಮ್ರತೆಯಿಂದ ಈ ಒಂದು ಅವಾರ್ಡನ್ನು ಸ್ವೀಕಾರ ಮಾಡೋಕ್ಕೆ ನಾನು ಭಾಳ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.